ಅಲಂಕಾರ ಎಷ್ಟೊಂದು ಸುಂದರವಾಗಿದೆ ಅಂತ. ಹೂ ಮತ್ತೆ ಆಶಾ, ಹಸಿರು ಸೂಸುವ ಹೊಲಗದ್ದೆ ಹಚ್ಚ ಹಸಿರು ವನರಾಶಿ, ನೆರಳನೆ ಸೂಸುವ ತಂಗಾಳಿಗೆ ತೇಲಿ ಬರುತ್ತಿದೆ ಸುಮಗಳ ಸುವಾಸನೆ. ನಿರ್ಭೀತಿಯಿಂದ ಹಾರಾಡುವ ಹಕ್ಕಿಗಳು ಕೋಮಲ ಹೂವಿನ ತಂಪಾದ ವಾಸನೆ, ಕಡುಗೆಂಪ ವರ್ಣದ ಹೂವುಗಳು ಬಳಕುವ ಬಳ್ಳಿಗಳು, ತಲೆಯ ಮೇಲೆ ತೇಲಾಡುತ್ತಿರುವ ಮೋಡಗಳು, ಮೋಡಗಳ ಮರೆಯಲ್ಲಿ ಸೆರಗಿನಲ್ಲಿ ಹುಡುಗಾಟ ಆಡುತ್ತಿರುವ ಆ ದಿನಕರ, ಇವನ್ನೆಲ್ಲವನ್ನು ನೋಡುತ್ತಿದ್ದರೆ ನನ್ನ ಮನ ಕೆರಳಿ ನರ್ತಿಸುತ್ತಿದೆ. ಶುಭ್ರವಾದ ನೀಲಾಕಾಶದ ಅಡಿಯಲ್ಲಿ ಬೀಸುವ ಬೆಚ್ಚನೆ ಹಿತಕರ ಗಾಳಿ, ನಮ್ಮ ಮನಸ್ಸು ಚಿತ್ರಿಸೂರಿಗೊಳ್ಳುವ ರಮ್ಯ ವಾತಾವರಣ ಈ ತಾಣ. ಅಂತ ರಸಿಕತೆ ತುಂಬಿದ ನೀವು ಈ ವನಸಿಗೆಯಲ್ಲಿ ನಿಮ್ಮ ಜೊತೆ ತಲ್ಲೋಡೋದಕ್ಕೆ ತುಂಬಾ ಖುಷಿ ನೀಡುತ್ತದೆ ಈ ಮನಸ್ಸಿಗೆ. ಇದಕ್ಕಿಂತ ಭಾಗ್ಯ ನಂಗೆ ಏನ್ ಬೇಕೆ ಹೇಳಿ? ಈ ಪ್ರಕೃತಿ ಸೌಂದರ್ಯ ಸವಿಯದೆ ನಮ್ಮಿಬ್ಬರ ಆಸೆಯಾಗಿದೆ ಅಲ್ವೇ ಚಂದ್ರು? ಅಂತ ಮಾತಿಗೆ ಆಶಾ, ಮೊಟ್ಟ ಮೊದಲ ಹಚ್ಚ ಹರಿಯ ಕಂಡ ಬೆಚ್ಚನೆಯ ಹೊಚ್ಚ ಹೊಸ ತರುಣನಂತೆ, ಕುಡಿ ಮೀಸಿ ಒಡೆಯನಂತೆ, ಸಾವಿರ ಅಶ್ವಗಳ ಅಧಿಪತಿಯಂತೆ ನಿನ್ನನ್ನು ಕಂಡು ನನ್ನನ್ನೇ ನಾನು ಮರೆತಿದ್ದೆ. ಉಲ್ಲಾಪಿತನಾಗಿ ಉನ್ಮಾದಮತ್ತನಾಗಿ ಉದ್ವೇಗಗೊಂಡಿದ್ದೆ. ಪ್ರೇಮಾಮೃತದ ಬಿಂದಿಗೆಯನ್ನು ಗದಗದನೆ ಕುಡಿದು ಬರಿದು ಮಾಡುವಷ್ಟು ಮತ್ತೇರಿದೆ ಗೊತ್ತೇ ಆಶಾರಾಣಿ? ಅದೊಂದು ದಿನ ಮನಸ್ಸಿಗೆ ಮುದ ನೀಡಿ ಕಚ್ಚುಗಳು ಇಡುವ ದಿನ. ಎಷ್ಟೋ ದಿನ ಕಾದು ಕುಳಿತಿದ್ರು ಆ ಮುದ ನೀಡುವ ಹದವನ್ನು ನಾನೆಷ್ಟೇ ತಡೆದುಕೊಂಡ್ರು ನನ್ನ ಮನಸ್ಸನ್ನು ನನ್ನ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳೋದಕ್ಕೆ ಆಗ್ಲೇ ಇಲ್ಲ ರಾಜ ನಿಮ್ಮ ಪ್ರೀತಿಯ ಮುಂದೆ. ಆಕರ್ಷಣೆ ಹಂತದ್ದು ಆಶಾ, ಹೃದಯ ಹಂದಿರದಲ್ಲಿ ಒಲವಿನ ನವಿಲುಗರಿಗೆದರಿ ನರ್ತಿಸಲು ಮತ್ತೇರಿಸುವ ಮದರಿಯಂತೆ ಪರಿಸರ ಕಣ್ಣುಗಳಲ್ಲಿ ತೋರಿ ದೇಹದ ಉದ್ದಗಳ ನನ್ನ ನಾಡಿಗಳಲ್ಲಿ ಹರಿದಾಡಿ ಹಸಿರಿಗೊಳಿಸುವ ರೋಮಾಂಚನ ನನಗಾಗುತ್ತಿದೆ ಆಶಾ. ನೋಡಿ, ಹಾಗೆ ನನ್ನ ಪುಟ್ಟಿದೇಳುವ ಮನಸ್ಸನ್ನು ನಿಮ್ಮ ಪ್ರೀತಿಯಿಂದ ತೀಕ್ಷ್ಣಗೊಂಡಿತು ಈ ನನ್ನ ಹೃದಯ. ಅಂತೆಯೇ ಮನದ ಗಿಳಿ ಮಾವಿಗಾಗಿ ಚಡಪಡಿಸಿತು, ಬರಿದ ಹೂ ಗೊಂಬಿಗಾಗಿ ಪರಿತಪಿಸಿತು. ನೋಡಿ, ಮಾತು ಮೌನವಾಯಿತು. ಮೌನ ಪ್ರೇಮಿಗಳನ್ನು ಬಂಧಿಸಿತು ಅಲ್ಲವೇ ಆಶಾ? ಅದು ಹೋಗಲಿ, ಏನಾದರೂ ಹೊಸ ವಿಷಯ ಇದ್ದರೆ ಮಾತನಾಡು. ನೋಡಿ, ಇಬ್ಬರ ಮನಗಳು ಎರಡೂ ಒಂದಾದಾಗ ಮುಂದೆ ಮಾತೆಲ್ಲಿದೆ ಹೇಳಿ? ನೀ ಅನ್ನುವುದೇನೋ ನಿಜ. ಭಾವ ಜೀವಗೊಂಡಾಗ ಸೊಲಗೊಂಡ ಮಾತಿನ ಮೇಲೆ ಮೌನದ ಸಿಂಹಾಸನ. ಆ ಮೌನ ಸಿಂಹಾದಕ್ಕೆ ನನ್ನ ಸಮ್ಮತಿ ಇದ್ದೇ ಇದೆ ಅಲ್ವೇ? ಆ ಸಿಂಹಾಸನದ ರಾಜಾರಾಣಿಯರು ನಾವೇ ತಾನೆ? ಹೌದು ರಾಜ. ಆ ಸಿಂಹಾಸನಕ್ಕೆ ರಾಜ ರಾಣಿ ನಾವೇ ಇಬ್ಬರು ಒಡತೆಯಾಗಿರುವಾಗ ನಿಮ್ಮ ಮಾತನ್ನು ಖಂಡಿತ ನಡೆಸಿಕೊಡ್ತೀನಿ. ಆಶಾ, ನೀ ಗಟ್ಟಿ ಮನಸ್ಸು ಮಾಡಿ ದಿಟ್ಟತನ ತೋರಿದರೆ ಕ್ಷಣಾರ್ಧದಲ್ಲಿ ಸಿಂಹಾಸನವನ್ನು ಅಷ್ಟೇ ಇಡೀ ಅಂತಃಪುರವನ್ನು ನಮ್ಮದಾಗಿಸಿಕೊಳ್ಳಬಹುದು. ನೀವು ನನ್ನ ಜೊತೆಗಿದ್ರೆ ನನಗಷ್ಟೇ ಸಾಕು. ನೀವು ಯಾವ ಕೆಲಸ ಹೇಳಿದ್ರು ಖಂಡಿತ ನಿಮ್ಮ ಮಾತನ್ನು ನಾನು ನಡೆಸಿಕೊಡ್ತೇನೆ. ಅನಿಶ್ಚಿತತೆಗೆ ಆತಂಕಗೊಂಡು ನಿರಾಂತಕದ ನೆಮ್ಮದಿ ಮೂಡಿತು. ಸುತ್ತಲಿನ ಜಗವೆಲ್ಲ ವರ್ಣಮಯವಾಗಿ ಸೌಂದರ್ಯ ಸುವರ್ಣಾಭಿಷೇಕದಿಂದ ತೊಯ್ದು ಒದ್ದೆಯಾದಂತೆ, ಸುಗಂಧ ಸೂಸಿ ನಿಂತಂತೆ, ಸಿರಿಯ ಹೊನ್ನ ಕಿರೀಟ ಹೊತ್ತಂತೆ ಕಣ್ಮುಂದೆ ಕಂಗೊಳಿಸುತ್ತಿರುವ ಮೈಮನಗಳೆರಡು ಪುಳಕಗೊಂಡವು ಈ ನಿನ್ನ ನಲುನುಡಿಗಳನ್ನು ಕೇಳಿ. ನೋಡಿ, ದೀರ್ಘವಾಗಿ ವಿಚಾರ ಮಾಡೋದ್ರಲ್ಲಿ ಏನಿದೆ? ಚಿಕ್ಕವಳಿದ್ದವಾಗ್ಲೇ ಬಡತನದಲ್ಲಿ ನೊಂದು ಬೆಂದು ಹೋದವಳು ನಾನು. ಆ ಸಿರಿತೆಗೆ ಸಂಪತ್ತಿಗೆ ನೀವೇ ಒಡೆಯರಾಗಿದ್ದೀರಾ. ನೀವೇ ದೇವರಂತೆ ಬಂದು ನನ್ನನ್ನು ಕಾಪಾಡಿದ್ದೀರಾ. ಜೀವನವಿಡೀ ಕಷ್ಟಗಳಲ್ಲಿ ಒಂದು ಕಣ್ಣೀರನ್ನೇ ಕುಡಿದು ಬೆಂದ ಬೂದಿಯ ಮೇಲೆ ಕುಳಿತು ನಿಮ್ಮಂಥ ಸದೃದಯಗಳಿಗೆ ಸಮರ್ಗ ನೀಡುವುದೇ ನನ್ನ ಧೈರ್ಯ. ಪ್ರಿಯ ಆಶಾ, ಈ ನಿನ್ನ ಜೀವನದ ಉಸಿರನ್ನು ಇನ್ನೂ ಹೆಚ್ಚು ಹಸಿರಾಗಿಸಬೇಕೆಂಬ ಆಸೆ ಈ ಚಂದ್ರಕಾಂತನಿಗೆ. ಇದೀಗ ನೀವು ಈ ಸಂದರ್ಭದಲ್ಲಿ ನನ್ನ ಜೊತೆ ಬರದೆ ಹೋಗಿದ್ರೆ ಸುಡುವ ನೀರಿನಲ್ಲಿ ಬಿದ್ದ ಸುಣ್ಣವಾಗ್ತಿತ್ತು ನನ್ನ ಬಾಳು. ಹೊರಬಿದ್ದ ಮೀನಿನಂತೆ ಚಟಪಡಿಸ್ತಾ ಇತ್ತು ಈ ನನ್ನ ಮನ. ಎಲ್ಲದಕ್ಕೂ ದೇವರಿದ್ದಾನೆ. ಆಶಾ, ಸುಂದರ ಮಧುರ ಜೇನ ಹನಿಯಾಗಿ ಜಿನಿಗಿ ಹೊಳೆಯಾಗಿ ಹರಿದು ಸಾಗರವಾಗಿ ಬೋರ್ಗರೆದು ಮಾಧುರ್ಯದ ಮಸ್ತ ಕಣ್ಣಿಕೆಯಾಗಿ ಹಸಿರು ಮುಕ್ಕಳಿಸುವ ಮರದಡಿಯಲ್ಲಿ ಮಕಮಲ್ಲು ನಾಚಿಸುವಂತೆ ಮೃದು ಹುಲ್ಲಿನ ಮೇಲರಗಿ ಪ್ರೇತಮಿಯಾದ ನೀನು ನನ್ನ ಬರೀ ಹಗಲು ಕನಸೆಂದೇ ಭಾವಿಸಿದ್ದೆ. ಅದರಿಂದ ಕನಸು ಈಗ ನನಸಾಯಿತು. ನೋಡಿ, ನಿಮ್ಮ ಮಾತು ತುಂಬಾ ಸೂಕ್ಷ್ಮವಾಯಿತು. ಅದೇನಂತ ನೀವು ಹೇಳಿದ್ರೆ ಖಂಡಿತ ನಿಮ್ಮ ಮಾತನ್ನು ನಡೆಸ್ಕೊಡ್ಸಿ ಯಾವಾಗ್ಲೂ ನಿಮ್ಮ ಜೊತೆಯಾಗಿ ನಿಲ್ತೇನೆ. ಇದಕ್ಕೆ ಮುಂದಿನ ಕಾರ್ಯ ಏನ್ ಮಾಡ್ಬೇಕು? ಚೇಚೆ,
ಸರೋವರದ ಮೇಲೆ ನಗು ನಗುತ್ತಾ ಕುಣಿದು ಕುಪ್ಪಳಿಸಬೇಕು ಈ ನನ್ನ ಕೆಂಗುಲಾಬ. ನೋಡಿ, ಈ ಹೂವನ್ನು ಅರಳಿಸುವುದು ಬಾಡಿಸುವುದು ಎಲ್ಲ ನಿಮ್ಮ ಕೈಯಲ್ಲಿದೆ ಚಂದ್ರು. ಸುಡುವ ಬಿಸಿಲಿಗೆ ಬಾಡದಂತೆ, ಜೋರಾಗಿ ಸುರುವ ಮಳೆಗೆ ನಲುಗಿ ನಡಗದಂತೆ ನನ್ನ ನೆರಳಿನ ಆಶ್ರಯದಲ್ಲಿ ನಿನ್ನ ಕೈ ಹಿಡಿದು ಮುನ್ನಡೆಸಿಕೊಂಡು ಹೋಗುವೆ. ನೀವನ್ನದೇನು ಸರಿ, ಆದ್ರೆ ನಾನೀಗ ಇನ್ನೊಬ್ಬರ ಸತಿಯಾಗಿದ್ದೇನೆ. ಆಶಾ, ನೀ ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿ ದಿಟ್ಟತನ ತೋರಿದರೆ ನಮಗೆ ಯಾವ ತೊಂದರೆ ಕೂಡ ಸಂಭವಿಸುವುದಿಲ್ಲ. ಅದೇನಂತ ಹೇಳಿ, ಮುಂದಿನ ಕಾರ್ಯ ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಚಂದ್ರು. ಮಾನವನ ಜೀವನ ಶ್ರೇಷ್ಠವಾದದ್ದು. ಅದರ ಸದುಪಯೋಗ ಪಡೆದುಕೊಂಡಾಗಲೇ ನಮ್ಮ ಜನ್ಮ ಸಾರ್ಥಕ. ಸ್ವಂತದ ಸುಖಕ್ಕಾಗಿ ಮಾಡಿಕೊಂಡ ಗಂಡನೆನ್ನುವ ಕುಕ್ಕಳತೆಯ ಕುರಿಗೆ ಕೊಡಲಿಯ ಪೆಟ್ಟಿನಿಟ್ಟಿ ಗಟ್ಟಿ ಮಾಡಿಕೊಳ್ಳಬೇಕು ಈ ನಮ್ಮ ಪ್ರೇಮ ಸಾಮ್ರಾಜ್ಯವನ್ನು. ಇದೇನು, ನಾನು ಅವರನ್ನು ಕೊಲೆ ಮಾಡ್ಬೇಕಾ? ಕೊಲೆಗೈಯನ್ನು ಕಂಕಣ ಕಟ್ಟಿ ನಿಲ್ಲಬೇಕು. ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಕೊಲೆಗೈಯುವುದಕ್ಕೆ ನನ್ನ ಕೈಯಿಂದ ಆಗುದಿಲ್ಲ ಚಂದ್ರು. ಭಯಪಟ್ಟರೆ ಮುಂದಿನ ಬದುಕು ಬರಡಾಗುವುದು. ಸುಖ ಶಾಂತಿ ನಮ್ಮಿಂದ ದೂರ, ಬಹು ದೂರ ಸಾಗಿ ಹೋಗುತ್ತದೆ. ಧೈರ್ಯದ ಚಿಲುಮೆ ನಾನಾಗಿರುವಾಗ ನೀನೇ ಕಂಜುವೆ. ದೈವದಂತಿದ್ದಂತಾಗ್ಲಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ. ಆದ್ರೆ ನೀವ ನನ್ನ ಜೊತೆ ಇದ್ದರೆ ಅದೆಷ್ಟೇ ಕೆಲಸ ಬಂದ್ರೂ ನಾನು ಮಾಡುತ್ತೇನೆ. ಆದ್ರೆ ನನ್ಗೆ ಯಾಕೋ ತುಂಬಾ ಭಯವಾಗ್ತಿದೆ. ಅದೇನಾದ್ರೂ ಉಪಾಯ ಇದ್ರೆ ಹೇಳಿ ಮಾಡ್ತೇನೆ. ಉಪಾಯದ ನಿಧಿ ನಾನಾಗಿರುವಾಗ ನೀನೇ ಕಂಜುವೆ. ನಿನ್ನ ಪತಿ ಊರಿಂದ ಬರುವುದರೊಳಗಾಗಿ ಪ್ಲಾನ್ ಪೇಪರ್ ನಿನ್ನ ಕೈಯಲ್ಲಿ ಕೊಟ್ಟರೆ ಆಯ್ತಲ್ಲವೇ? ಆಗ್ಲಿ, ನಿಮ್ಮ ಪ್ಲಾನಿನಂತೆ ನೀವು ಹೇಳಿದ ಕೆಲಸ ಖಂಡಿತ ಮಾಡುತ್ತೇನೆ. ಹೊರಡುವ ಮುನ್ನ ಮೈ ನೆವರೇರಿಸುವ ಈ ನನ್ನ ಮಸ್ತ ಕನ್ನಿಕೆಯ ಕಂಠದಿಂದ ಹೊರಹೊಮ್ಮಲಿ ಪ್ರೇಮಗೀತೆ. ಅದೇ ರಾಜ.